ਚੰਗਾ ਗੇ ਕਾਲਾਂਤਰ ਕੇ ਕਮਲ ਜਨੂੰ
ಹೊಸ ಸುದ್ದಿಯನ್ನು ಕೇಳಿದ್ದ ಸ್ಥಳ ನೋಡಿ ಎಲ್ಲವರು ಹಿಂದಿನಿಂದ ಹೇಳ್ತಾ ಇದ್ದಾರೆ. ಹುಸುರಾರು ನೇಯ್ತಂದ ರಾಗ ಅಂತ. ಹುಸುರಾರು ನೇಯ್ತಂದ ರಾಗ ಅದನ್ನೇ ನಾನು ಹೇಳಿದ್ದು. ಬರೇ ಒಬ್ಬ ಹುಸುರ ಅಂದ್ರೆ ಒಂದೇ ಜಾತಿಯ ಬ್ರಾಹ್ಮಣ ಅಲ್ಲ, ಉದ್ದನಾಮದವರು, ಅಡ್ಡನಾಮದವರು, ಕೆಲವು ನಾಮ ಇಲ್ಲದವರು ಎಲ್ಲಾ ಬ್ರಾಹ್ಮಣಿದ್ದಾರೆ ಕಾರಣ ಒಂದೇ ಕಡೆಗೆ. ಆದ್ರೆ ಅವರು ಹೋಗುದಕ್ಕಿಂತ ಮೊದಲು ನಾನು ಹೋಗ್ಬೇಕು ನಿಂತದ್ದು. ಆದ್ರೆ ಹೋಗುದು ಹೇಗೆ, ಒಬ್ಬನೇ ಹೋಗುದಲ್ಲ, ನಮ್ಮ ಯಜಮಾನ್ತಿದ್ದಾರಲ್ಲ. ಹೌದು, ಅವರು ಯಾರು? ನಮ್ಮ ಯಜಮಾನ. ನಿಮ್ಮ ಯಜಮಾನರಲ್ಲ ಮಾರಿ, ನನ್ನ ಯಜಮಾನ್ತಿ. ನನ್ನದಕ್ಕೆ ನಿಮ್ಮನ್ನು ಯಾಕೆ ಸೇರಿಸ್ತೀರಿ? ಅದಲ್ಲ, ಈಗ ಅವಳನ್ನು ಬರುವುದಕ್ಕೆ ಹೇಳಿ ಹೊತ್ತೆಷ್ಟಾಯ್ತು. ಯಾಕಂದ್ರೆ ಅದು ಕ್ರಮವೇ ಹಾಗೆ, ಹೆಂಗಸರು ಹೊರಡುವುದು, ಮುಳ್ಳಿನ ಕಟ್ಟ ಮುಳ್ಳಕ್ಕೆ ಹೋಗುದು ಒಂದೇ ಲೆಕ್ಕ ಅಂತ. ನಮ್ಮ ಪ್ರಾರಂಭ ಎಲ್ಲಿದ್ದೇನೆ? ಯಾಕಂದ್ರೆ ಎಲ್ಲ ಇದೆ, ಎಲ್ಲವರು ಹೋಗುದಕ್ಕಿಂತ ಮೊದಲು ಹೋಗ್ಬೇಕು, ಮತ್ತೆ ಅಲ್ಲಿ ಜಾಗ ಸಿಕ್ಲಿಕ್ಕಿಲ್ಲ. ಎಲ್ಲಿದ್ದೇನೆ? ಹಾ ನೋಡಿ, ಪಾತಾಳದಲ್ಲಿದ್ದಾಳೆ. ಏನು ಏನು ಮಾಡ್ತಾ ಇದ್ದಿ ಒಳಗೆ? ಅಯ್ಯೋ ದೇವ್ರೆ, ಈಗ ಹೊತ್ತಾದ ನೋಡಿ, ಹೊತ್ತೆ ಎಷ್ಟಾಯ್ತು ಅಂತ ಹೇಳಿ. ಈಗ ಮಗುವಿಗೆ ಯಾರ್ಯಾರ್ದಲ್ಲ, ನಂದೇ ಸ್ವಂತ. ನಿಮ್ಗೆ ಅಧಿಕ ಪ್ರಸಂಗ ಯಾಕೆ? ನನ್ನ ಮಗುವಿಗೆ ನನ್ನ ಹೆಂಡತಿ ಹಾಲು ಕೊಡುವಾಗ ಯಾರಿಗೆ ಅಂತ ಕೇಳ್ತೀರಿ? ಅದನ್ನೆಲ್ಲ ಈ ವಿಮರ್ಶೆ ಮಾಡುವ ವಿಷಯ ಅಲ್ಲ. ಹೇಗೆ ಕರಿಬೋದಲ್ಲ ಸ್ವಾಮಿ, ನನಗೆ ಪೂರ್ತಿ ಧೈರ್ಯ ಇಲ್ಲ. ಎಲ್ಲಿ ಏನ್ ಮಾಡ್ತಾ ಇದೀಯ? ಸೀರೆ ಉಡ, ಅದು ಈ ವರ್ಷಕ್ಕೆ ಆಗ್ಲಿಕ್ಕಿಲ್ಲ ಅದು. ಬೇಗ ಬಾ, ಯಾಕಂದ್ರೆ ಅವ್ರು ಹೋಗುದಕ್ಕಿಂತ ಮೊದಲು ಹೋಗ್ಬೇಕು ಅಂತ ಹೊರತಾ. ನೀವು ನಿಮ್ಮ ಹೆಂಡತಿಯನ್ನು ಕರೆದ ನೋಡಿ ನೋಡಿ, ನನ್ನ ಬಾಯಿಗೆ ಕೋಲ ಹಾಕಬೇಡಿ. ನೀವು ಈಗ ನನ್ನ ಸೊಸೆಯಾಗಿ ಕಾಣ್ತಾ ಇದ್ದಾಳೆ. ಸೊಸೆ ಆಗ್ಬೇಕಾದ್ರೆ ನನಗೆ ಮಗ ಬೇಕಲ್ಲ. ನೋಡಿ, ಮಗು ಕೈಯಲ್ಲಿ ಉಂಟು, ಸೊಸೆಯಲ್ಲಿಂದ ಪವಾಡ. ಪವಾಡವೇ? ಅದು ಪವಾಡ ಅಂದ್ರೆ ಅದೆಲ್ಲ ನಿಮಗೆ ಬೇಡ ಸ್ವಾಮಿ. ಯಾಕಂದ್ರೆ ನಮ್ಮ ಯೋಗದ ಫಲ ಅದು, ಅದನ್ನೆಲ್ಲ ಹೇಳಿ ಪ್ರಯೋಜನ ಇಲ್ಲ. ಗೊತ್ತಾಯ್ತಲ್ಲ, ಈಗ ನಿಮ್ಮಲ್ಲಿ ಈಗ ಮಾತಾಡ್ಲಿಕ್ಕೆ ಕುರ್ತೋತಿಲ್ಲ. ಮಾತಾಡ್ತಾ ಕೂತ್ರೆ ಅಲ್ಲಿ ಹೊತ್ತಾಗ್ತದೆ. ಅವರನ್ನು ಅಂತ ಹೇಳ್ಬೇಕು ಗೊತ್ತಿಲ್ಲ. ಅದಕ್ಕೆ ಹೇಳುವವರು
ಕೇಳುವವರು ಕೂಡ ಹಾಗೆ ಇದ್ದೀವಿ. ಅಂದ್ರೆ ಅವರು ಪೂಜೆ ಮಾಡುವಾಗ ಹೇಳುವ ಮಂತ್ರ ಉಂಟಲ್ಲ, ಅದು ಕಾಲು ನಾಯಿ ಕೂಗಿದೆ ಹಾಗೆ ಆಗ್ತೆ. ಅದಕ್ಕೆ ಊರಿನ ಮಕ್ಕಳೆಲ್ಲ ಕಾಲು ಭಟ್ರು ಕಾಲು ಭಟ್ರು ಕಾಲು ಭಟ್ರು ಅಂತ ಕರೆದು ಅದು ಅಭ್ಯಾಸ. ಭಟ್ರೆ, ನಾನು ಅವರನ್ನು 7 ಗಂಟೆ ನಾರಾಯಣ ಭಟ್ರು ಅಂತ ಕರೆಯೋದಕ್ಕೆ ಕಾರಣ ಏನು ಗೊತ್ತಾ? ಇವ್ರು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರಲ್ಲ, ಪೂಜೆ ಮಾಡುವಾಗ ಯಾವಾಗಲೂ 7 ಗಂಟೆ ಬಡಿಲಿಕ್ಕೆ ಒಬ್ರು ಬೇಕಲ್ಲ, ಇತ್ತೀಚೆಗೆ ಒಬ್ರು ಬರ್ಲಿಲ್ಲ ಈ 7 ಗಂಟೆ ಎಲ್ಲ ಬಡಿಲಿಕ್ಕೆ. ಇವರು ಒಳಗಿಂದ ಪೂಜೆ ಮಾಡಿ ಬಂದು ಹೊರಗೆ 7 ಗಂಟೆ ಬಡಿಲಿಕ್ಕೆ ಆರಂಭ ಮಾಡಿದ್ರು. ಅದನ್ನ ನೋಡಿದವರು ಏನ್ ಹೇಳಿದ್ರು? 7 ಗಂಟೆ ನಾರಾಯಣ ಭಟ್ರು ಅಂತ. ಅದಕ್ಕೆ ನಾನಲ್ಲ, ಊರಿನವ್ರು ಹೇಳ್ತಾ ಇದ್ದಾರೆ. ಭಟ್ರೆ, ಅದು ತಪ್ಪ ಹೇಳಿ ಅಲ್ಲ, ಆಲೋಚನೆ ಮಾಡಿ. ಅಲ್ಲ, ಊರಿನ ಜನರೆಲ್ಲ ಬಂದು ಕಾಯ್ತಾ ಇದ್ದಾರೆ. ಹೌದಾ? ಪೂಜೆ ಹಾಕಬೇಕಾ? ಮತ್ತೆ ಪೂಜೆ ಆಗ್ಬೇಕಾದ್ರೆ 7 ಗಂಟೆ ಬಾರಿಸಬೇಕ? ಮತ್ತೆ ಹಾಗೆ ಬಾರಿಸಿದ್ದು, ಪೂಜೆ ಮಾಡಿದ್ದು, ಊರಿನವರಿಗೆ ಸಂತೋಷ ಆಯ್ತು. ಏನೋ ಸಣ್ಣ ಸಣ್ಣ ಮಕ್ಕಳು ಆ ರೀತಿ ಹೇಳಿದ್ದಾರೆ ಅಂತ ಅವರಿಗೆ ಗೊತ್ತಿಲ್ಲ, ನಿಮಗ ಗೊತ್ತಿಲ್ಲ. ಅಯ್ಯ, ಇರ್ಲಿ, ಇಲ್ಲಿ ಇಲ್ಲಿ ಭಟ್ರೆ, ಎಲ್ಲಿಗೆ ನೋಡಿ ಅಂತ. ಯಾವ ಅಲ್ಲ, ಇವನು ಮನುಷ್ಯತ್ವ ಇಲ್ಲ. ಯಾಕೆ ಒಳ್ಳೆಯ ಕೆಲಸಕ್ಕೆ ಹೊರಡುವಾಗ ಎಲ್ಲಿಗೆ ಅಂತ ಕೇಳ್ತಾ ಇದ್ದಾರೆ ಈ ಮಾರಿ? ಅಲ್ಲ, ನಿಮ್ಮ ಪಯಣ ದೂರ ಅಂತ ಕೇಳಿದೆ ಅಷ್ಟೇ. ನಿಮ್ಮ ಪಯಣ ದೂರ, ಅಂಗಡಿ ದೂರವ ಕೇಳುದಿಲ್ವ? ಕೇಳ್ತದೆ, ಕೇಳುದಿಲ್ಲ, ಕೇಳುದಿಲ್ಲ ಅಂತ ಕೇಳ್ತದೆ. ಒಂದೇ ಸಲ ಕೇಳುದಿಲ್ಲ, ಒಮ್ಮೊಮ್ಮೆ ಬುಯ್ ಅಂತ ಹೇಳ್ತದೆ, ಮತ್ತೊಂದು ಸಲ ಕೇಳ್ತದೆ. ನಾವು ಅದು ಹೇಳುದು ಬೇಡಲ್ಲ, ಬೇಡ ಬೇಡ. ಅದು ಅದು ನಾವು ಹೋಗುವಾಗ ದಾರಿ, ಅದು ವಿಷಯ ನಿಮಗೆ ನಾವು ಹೇಳಿ ನಾವು ಹೋಗುವ ವಿಷಯ ಗೊತ್ತಾಗ್ಬೇಕು. ಅದಿರ್ಲಿ, ನಮ್ಮನ್ನು ಕೇಳ್ತಾ ಇದ್ದೀನಿ, ನೀವು ಎಲ್ಲಿಗೆ? ಬೇರೆ ಎಲ್ಲಿಗಿಲ್ಲಪ್ಪ, ಒಂದು ಊಟ ಮಾಡಿ ಬಿಡುವ ಬರ್ತೇನೆ ಊಟ ಅಂತ. ಎಲ್ಲಿ ಭಟ್ರೆ ಊಟ? ಅದು ಅದ ಅಲ್ಲಿ. ಎಲ್ಲಿ? ಚೀನಾ. ಈ ಸಲ ಹೋದ್ರೆ ನೀವು ಹಿಂದೆ ಬರೋದಿಲ್ಲ. ಈ ಸಲ ಬಹಳ ಅಲ್ಲಿ ತೊಂದರೆ ಆಗ್ತಾ ಉಂಟು, ಅಲ್ಲಿಗೆ ಹೋಗ್ಬೇಡಿ ಭಟ್ರೆ, ನಿಮ್ಗೆ ಜೀವ ಬಹಳ ಆಗಿದ. ಪ್ರಥಮ ಅಕ್ಷರ ಒಂದು ಉಂಟು ಮಾರು. ಯಾವುದು? ಪ್ರ. ಅದನ್ನೇ ಬಿಟ್ಟು ಎಲ್ಲೆಲ್ಲಿಗೂ ನೀವು ಕೈ ಹಾಕಿದ್ರೆ ಏನಕ್ಕೆ? ಅದನ್ನು ಸೇರಿಸಿ ಹೇಳ್ಬೇಕು ಅಲ್ಲಿಗೆ, ನಾವು ಅಲ್ಲಿಗೆ. ನಿಮಗೆ ಹೇಗೆ ಗೊತ್ತಾದ್ದು? ಅದು ವಿಷಯ ಉಂಟು ಭಟ್ರೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಜಗಲಿಯಲ್ಲಿ ಬಂದು ಕೂತುಕೊಳ್ಳುತ್ತೇನೋ, ಕೂತುಕೊಳ್ಳುವುದು ಒಂದು ಕಾಗೆ ಬಂದು ಮಾವಿನ ಮರದ ಗೆಲ್ಲಿನಲ್ಲಿ ಕೂತುಕೊಳ್ಳುವುದು. ಅದು ಗೆಲ್ಲ ಯಾಕೆ? ನಿಮ್ಮ ತಂದೆಗೆ ಶ್ರಾದ್ದ ಆಗ್ಲಿಲ್ಲ, ಕಾಗೆ ಸೂಚನೆ ಹೊಟ್ಟು ಯಾವಾಗ ಅಂತ. ತಂದೆಗೋ ನನಗೋ ಯಾವಾಗ ಅಂತ ಏನು ಭಟ್ರೆ ನೀವು ಅಧಿಕ? ನಾನು ಇನ್ನೂ ಕೆಲವು ವರ್ಷ ಬದುಕಬೇಕು ಅಂತ ಆಸೆ ಇಲ್ಲ. ಹಾಗಲ್ಲ ಭಟ್ರೆ, ಮತ್ತೆ ಕಾಗೆ ಬಂದು ಕುಳಿತುಕೊಳ್ಳೋದಕ್ಕೂ ಮಾವಿನ ಗೆಲ್ಲು ಮುರಿದು ಬೀಳೋದಕ್ಕೂ ಇಬ್ಬರಿಗೆ ದಿನ ಹೋಗ್ಲಿಕ್ಕೆ ಹತ್ತಿರ ಬಂತು ಅಂತ ಲೆಕ್ಕ. ನನಗೆ ಬಂತು, ನಿಮಗೂ ಆ ದಿನ ಬರ್ತದೆ. ಆವಾಗ ಆಲೋಚನೆ ಮಾಡಿದೆ, ಓ ಇವತ್ತು ಎಲ್ಲಿಯೋ ಒಂದು ಹೊಸ ಒಂದು ವಿಶೇಷವಾದ ಊಟ ಉಂಟು ಅಂತ. ಮಕ್ಕಳದು ತಗೊಳ್ಳಿ, ನೀವು ಹೇಳಿದ ಪ್ರಾಚೀನದ್ದು ಅಲ್ಲಿಗೆ. ಈಗ ನಾವು ಮಾತಾಡ್ತಾ ಇಲ್ಲಿ ಕುಡಿದ್ರೆ ನನಗೆ ಹೋಗುದಕ್ಕೆ ಗೊತ್ತಾಗುದಕ್ಕೆ ನನಗೂ ಸೂಚನೆ ಸಿಕ್ಕಿತ್ತು. ಬೆಳಿಗ್ಗೆ ಎದ್ದು ಮನೆ ಜಗಲಿಯಲ್ಲಿ ಕುಳಿತು 4 ಮಕ್ಕಳಿಗೆ ವಿದ್ಯಾ ಬೋಧನೆ ಮಾಡ್ತಾ ಇದ್ದೆ. ಇಷ್ಟ ಆಗುವಾಗ ಒಂದು ಇಷ್ಟು ದೊಡ್ಡ ನೊಣ ಅಂತ ಹಾರಿ ಬಂದು ನನ್ನ ಮೂಗಿನ ಮೇಲೆ ಕುಳಿತಿತ್ತು. ಅದು ನೊಣ ಗಂಡ ಹೆಣ್ಣ? ನೊಣದಲ್ಲಿ ಗಂಡು ಹೆಣ್ಣು ಪ್ರಭೇದ ತೋರ ಸೊರದ್ರೆ ಗಂಡು ಹೆಣ್ಣು ಸ್ವರದ ವಿಷಯ ಅಲ್ಲ, ಮೂಗಿನ ಮೇಲೆ ಕೂತದ್ದಳು. ಅದು ನೊಣ ಕುಳಿತು ಎದ್ದು ಹೋದ ನಂತರ ಆ ಜಾಗವನ್ನು ಹೀಗೆ ಮೂಸಿ ನೋಡ್ತೇನೆ, ಸಾಂಬಾರ್ನ ಪರಿಮಳ ಬರ್ತಾ ಇತ್ತು. ಯಾವಾಗಲೇ ಲೆಕ್ಕ ಹಾಕಿದೆ, ಇವತ್ತು ಎಲ್ಲೋ ಭರ್ಜರಿ ಊಟ ಉಂಟು ಅಂತ. ಪರಿಮಳ ಸಾಂಬಾರ್ ಇದ್ದೆ ಹೌದಲ್ಲ ಭಟ್ರೆ? ಅದು ಯಾವ್ದು ಅಲ್ಲ. ಏನು ಮಾತಾಡ್ದೆ ನಿಮಗೆ ಹೋಗ್ಲಿಕ್ಕೆ ಉಂಟ? ಮೂಗಿನ ಮೇಲೆ ಕೂತದ್ದು ಯಾಕೆ? ಯಾಕೆ ಅವರ ಮೂಗು ಕೊಳತು ಹೋಗಿದೆ ಅದಕ್ಕೆ. ಮತ್ತೆ ಸಮಯ ನಿಮ್ಮ ಮಗಳ? ಅಯ್ಯೋ ದೇವ್ರೇ, ನಾನು ಯಾವ ಪಾಪ ಮಾಡಿದೆ? ಮಗಳನ್ನು ಕರ್ಕೊಂಡು ನಿಜೋಗ್ಯ? ಅದು ನನ್ನ ಮಗಳಲ್ಲ, ಮತ್ತೆ ನನ್ನ ಹೆಂಡತಿ. ನಮ್ಮಂತ ಹೊಂತಕಾರಿಗಳಿಗೆ ಹೆಣ್ಣು ಸಿಕ್ಕುವುದಿಲ್ಲ ಮಾರೇ, ಈ ಮುದುಕರಿಗೆ ಬೇಗ ತಾಗುದು. ನಮ್ಮಂತ ನನ್ನನ್ನು ಸೇರಿಸ್ಬಿಟ್ಟು ನನಗೆ ಆಗಿದೆ ಆಯ್ತಾ? ಮತ್ತೆ ತಾಗಿದ್ದಲ್ಲ ಇದು, ಇದು ಮೂರನೇ. ಮೂರನೇದ? ಹೌದು. ಹಾಗಾದ್ರೆ ಮೊದಲನೇ ಇಬ್ರು ಇದ್ದ ಇದ್ರು ಈಗ ಇಲ್ಲ. ಒಂದು ಮದುವೆ ಆದ ಹಾಗೆ 3 ತಿಂಗಳಾಗುವಾಗ ಪ್ರಾರಂಭ ಆಯ್ತು ಅವರಿಗೊಂದು ಕಾಯಿಲೆ. ಎಂತ ಮದುವೆ ಆಗಿ 3 ತಿಂಗಳು? ಹೊಟ್ಟೆಗೆ 3 ತಿಂಗಳು? ಅಲ್ಲ, ಅವನಿಗೆ ಮದುವೆ ಆಗಿ 3 ತಿಂಗಳಾಗುವಾಗ ಏನು ಅಂತ ಪಂಡಿತರ ಬಳಿಗೆ ಕರ್ಕೊಂಡು ಹೋಗಿ ತೋರಿಸಿದೆ. ಅವ್ರು ಹೇಳಿದ್ರು ಇದು ಸನ್ನಿಪಾತ ಜ್ವರ, ಇದರಲ್ಲಿ ಮೇಲೆ ಬೀಳುವ ಲಕ್ಷಣ ಇಲ್ಲ, ನಿಮ್ಮಲ್ಲಿ ಬೇಕಾದಷ್ಟು ಹಣ ಇರ್ಬೋದು ಭಟ್ರೆ, ಖರ್ಚು ಮಾಡಲು ಬೇಡ, ಯಾಕಂದ್ರೆ ಇದು ಬದುಕೋದಿಲ್ಲ ಅಂತ. ಬದುಕದೇ ಇದ್ದವರಿಗೆ ನಾವು ಯಾಕೆ ಖರ್ಚು ಮಾಡೋದು ವಿಷಯ ಅಂತ. ಅದು 3 ತಿಂಗಳು ಕಳೆದು ಹತ್ತು ಸ್ವಲ್ಪ ಸಮಯ ಆಗ ಎಲ್ಲ ನೋಡಿದ್ರೆ ಮತ್ತೊಂದು ಮದುವೆ ಆಗಬೇಕು ಅಂತ ಆಸೆ ಆಯ್ತು.
ಮತ್ತೊಂದು ಮದ್ವೆ ಆದ್ರೆ ಅವಳಿಗೆ ಆರು ತಿಂಗಳಾಗುವಾಗ ಅದೇ ಕಾಯಿಲೆ ಪುನಃ. ಹೌದಾ? ಹೋಗಿ ಪ್ರೇತದ ಬಾಧೆ ಇರ್ಬೇಕು. ಅಲ್ಲ ಅಲ್ಲ ಅಲ್ಲ, ಹೋಗಿ ಕೇಳುವಾಗ ಅದೇ ಕಾಯಿಲೆ, ಅದೇ ಪಾತ ಮೂರೇ ತಿಂಗಳು. ಏನು ಮಾಡುದು? ಅವಳು ಸತ್ತು, ಮತ್ತಿನ್ನೇನು ಮಾಡುದು? ಇನ್ನು ಮದುವೆ ಬೇಡ ಅಂತ ಸುಮ್ಮನೆ ಕೂತ್ಕೊಳ್ಳುವಾಗ ಬಿಟ್ರೆ ಊರಿನವಳೆಲ್ಲ ಹೇಳ್ತು ನಿಮ್ಮನ್ನು ಹೀಗೆ ಒಂಪಟ್ಟಿಯಾಗಿ ನೋಡುದಕ್ಕೆ ನಮಗೆ ಬೇಸರ ಆಗ್ತದೆ, ಒಂದು ಮದುವೆ ಆಗಿಬಿಟ್ರೆ ಅಂತ. ಹೇಗೆ ಮದುವೆ ಆಗುದು? ಸಾಯ್ತಾರಲ್ಲ. ಈಗ ನೀವು ಊರಿನವರಿಗೆ ಬೇಕಾಗಿ ಅಲ್ಲ ಬಿಟ್ರೆ, ಅವರು ಒತ್ತಾಯ ಮಾಡಿದ್ರು ನಾವು ಹೆದರಬೇಡಿ ಅಂತ. ಹಾಗೆ ಜಾತಕದಲ್ಲಿ ದೋಷ ಇರ್ಬೋದು ತೋರಿಸಿದೆ. ಆವಾಗ ಹೇಳಿದ್ರು ನಿಮಗೆ ಹೆಂಡತಿ ಸಾಯೋ ಯೋಗ ಉಂಟು ಬಿಟ್ರೆ ಏನು ಹೇಗೆ ಮದುವೆ? ಹಾಗಾದ್ರೆ ಇವರನ್ನು ಧರ್ಮಕ್ಕೆ ಕೊಲ್ಲುವುದಕ್ಕೆ ಮದುವೆ ಆದದ್ದಲ್ವ? ಈಗ ಅವಳನ್ನು ಕೊಲ್ಲುವುದಿಲ್ಲ ನಾನು. ಆವಾಗ ಹುಡುಕುವುದಕ್ಕೆ ಪ್ರಾರಂಭ ಮಾಡಿದೆ. ಗಂಡ ಸಾಯುವ ಯೋಗ ಇದ್ದ ಹೆಣ್ಣನ್ನೇ ಹುಡುಕಬೇಕು ಅಂತ. ಇವಳು ಸಿಕ್ಕಿದ್ಲು ನೋಡಿ. ಈಗ ನಮ್ಮೊಳಗೆ ಏನು ತೊಂದರೆ ಇಲ್ಲ. ಜಾತಕ ಜಾತಕ ಜಗಳ ಮಾಡ್ತಾ ಉಂಟು. ಸತ್ಯಕ್ಕೆ ಏನಾಗ್ಲಿಕ್ಕಿಲ್ಲ. ಅವಳು ಸಾಯ್ಬೇಕು ಅಂತ ನನ್ನ ಜಾತಕ, ನಾನು ಸಾಯ್ಬೇಕು ಅಂತ ಅವಳ ಜಾತಕ. ಇಬ್ಬರು ಸಾಯುವುದು ಬೇಡ, ಮಾತಾಡ್ತಾ ಇಲ್ಲೇ ಕುಳಿತ ಅಲ್ಲಿ ಹೋಗಿ ಪಾತ್ರೆ ತೊಳಿಬೇಕು.